ನಾನು ಡಿ ಕೆ ಶಿವಕುಮಾರ್ ಸುರ್ಜೆವಾಲ ಬೆಳಗಾವಿ ಹೋಗಿದ್ದು ಸಂತೋಷ್ ಪಾಟೀಲ್ ಅವರ ಮನೆಗೆ, ಅವ್ರ ತಾಯಿಗೆ ಅವರ ಹೆಂಡತಿಗೆ ಸಾಂತ್ವನ ಹೇಳೋಣ ಅಂತೇಳಿ, ಅವರ ಧರ್ಮಪತಿ ಹೇಳಿದ್ರು ಈಗಾದ್ರೂ ಮಾಡಿ ನಮ್ಗೆ ನ್ಯಾಯ ಕೊಡಿಸಿ, ನಮ್ಮ ಯಜಮಾನರು ಸಾವಿಗೆ ಈಶ್ವರಪ್ಪನೇ ಕಾರಣ ಅಂತ ನನಗೂ ಹೇಳಿದ್ರು, ದಯಮಾಡಿ ನಮ್ಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರು. ಸುಮ್ಮನೆ ಕಣ್ಣೋರ್ಸಕ್ಕೋಸ್ಕರ ಒಂದು ಎಂಕ್ವೈರಿ ಮಾಡಿಸಿ 3 ತಿಂಗಳಲ್ಲಿ ಕ್ಲೀನ್ ಚಿಟ್ ಕೊಟ್ಬಿಟ್ರು, ಬಿ ರಿಪೋರ್ಟ್ ಹಾಕ್ಬಿಟ್ರು. ಅದಕ್ಕೆ ಪಾಪ ಸಂತೋಷ್ ಪಾಟೀಲ್ ಸತ್ತೋದ್ನಲ್ಲ, ಅವ್ನು ವಾಪಸ್ ಬರ್ತಾನ? ಅವರ ಮನೆಯವರಿಗೆ ನ್ಯಾಯ ಕೊಡ್ಸಕ್ಕಾಗುತ್ತಾ? ಬಸವರಾಜ ಬೊಮ್ಮಾಯಿ ದಾಖಲಾತಿ ಕೊಡಿ, ದಾಖಲಾತಿ ಕೊಡಿ. ಕೆಂಪಣ್ಣ ಹೇಳಿದ್ರು ತನಿಖೆ ಮಾಡಿಸಿ, ನಾನು ಎಲ್ಲ ದಾಖಲಾತಿಗಳನ್ನು ಒದಗಿಸ್ತೀನಿ. ಇಲ್ಲಿ ಹೋದರೆ ಒದಗಿಸ್ಲಿಕ್ಕೆ ಸಾಧ್ಯ ಆಗದೆ ಹೋದರೆ ಜೈಲಿಗೆ ಹೋಗಿ ತಯಾರಾಗ್ತೀನಿ ಅಂತೇಳಿ ಅವ್ರಿಗೆ ಎದುರಿಸಿ ಅರೆಸ್ಟ್ ಮಾಡಿ ಆಮೇಲೆ ಜಾಮೀನು ತಗೋಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ಸರ್ಕಾರನ ಏನಂತ ಕರಿಬೇಕು ಹೇಳ್ರಪ್ಪ ನೀವೇ, ಏನಂತ ಕರಿಬೇಕ್ರಿ? ಇವ್ರು ಮತ್ತೆ ಅಧಿಕಾರಕ್ಕೆ ಬರಬೇಕಾ? ಬರಬಾರದಲ್ವಾ? ಇಲ್ಲಿ MLA ನಾನು ಹೇಳ್ತಾ ಇದ್ದೆ 40% ಕಮಿಷನ್ ಹೆಂಗ್ ಗೊತ್ತಾ? ಪ್ರಾಜೆಕ್ಟ್ ಅಪ್ರೂವ್ ಮಾಡಕ್ 10%, MLAಗೆ 10%, LOC ಕೊಡಕ್ 10%, MPಗೆ 5%. ಏನ್ರಿ ಇದು? ಏನಪ್ಪಾ BS ಪಾಟೀಲ್, MLAಗೆ 5%, ಅದು 10%, 10% MLA. ನೀನು ನೀರಾವರಿ ಮಂತ್ರಿ ಇದು ಯಾವಾಗ LOC ದುಡ್ಡು ತಗೊಂಡಿದ್ದ? ನಾ ತಗೊಂಡಿದ್ನ? 10% MLA ಕೊಡಬೇಕು. ಕಾಂಟ್ರಾಕ್ಟ್ ಮಾಡು ಅಂತಂದ್ರೆ ಹೆಂಗೆ? ಪ್ರಾಮಾಣಿಕವಾಗಿ ಒಳ್ಳೆ ಕೆಲಸ ಮಾಡಿಕೊಡಿ ಅಂತಂದ್ರೆ ಹೆಂಗ್ ಮಾಡ್ಕೊಡ್ತಾರ? ಹೆಂಗ್ ಮಾಡ್ತಾರೆ ಹೇಳಿ ನೋಡೋಣ.